ನಮಸ್ಕಾರ. ಬಿಕ್. ಆಹಾ, ಈ ಒಂದು ಸಣ್ಣ ಶಬ್ದ ಇದೆಯಲ್ಲ, ನಾವು ಎಲ್ಲರೂ ಇದನ್ನ ಅನುಭವಿಸಿದ್ದೀವಿ. ಅಷ್ಟೇ ಅಲ್ಲ, ಕೆಲವೊಮ್ಮೆ ಇದರಿಂದ ಪೇಚಿಗೂ ಸಿಲುಕಿದ್ದೀವಿ. ಅಷ್ಟಕ್ಕೂ ಏನಿದು ಬಿಕ್ಕಳಿಕೆ? ಇದ್ರ ಹಿಂದೆ ಇರೋದು ಬರೀ ನಮ್ಮ ಹಿರಿಯರು ಹೇಳೋ ಮಾತೇನಾ, ಅಥವಾ ಇದಕ್ಕೇನಾದ್ರೂ ವೈಜ್ಞಾನಿಕ ಕಾರಣ ಇದೆಯಾ? ಬನ್ನಿ, ಇವತ್ತು ಇದರ ಅಸಲಿ ಕಥೆ ಏನು ಅಂತ ತಿಳ್ಕೊಳ್ಳೋಣ. ಒಂದು ಸನ್ನಿವೇಶ ನೆನ್ಪಿಸ್ಕೊಳ್ಳಿ. ಒಂದು ಪರೀಕ್ಷೆ ನಡೀತಿದೆ, ಎಲ್ರೂ ಏಕ್ದಮ್ ಸೈಲೆಂಟ್ ಆಗಿ ಬರಿತಾ ಇದ್ದಾರೆ. ಇಲ್ಲ ಅಂದ್ರೆ ಒಂದು ತುಂಬಾ ಮುಖ್ಯವಾದ ಮೀಟಿಂಗ್ ಅನ್ಕೊಳ್ಳಿ. ಆಗ ಇದ್ದಕ್ಕಿದ್ದಂತೆ ಬೆಕ್. ಅಷ್ಟೇ, ಇಡೀ ರೂಮ್ ನಮ್ಮ ಕಡೆ ತಿರುಗಿ ನೋಡುತ್ತೆ. ಅಬ್ಬಾ, ಆ ಮುಜುಗರದ ಕ್ಷಣದಲ್ಲಿ ನಮ್ಮ ದೇಹದೊಳಗೆ ನಿಜವಾಗಿ ಏನು ನಡ್ತಿರುತ್ತೆ ಅಂತ ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ಬಿಕ್ಕಳಿಕೆ ಶುರುವಾಯಿತು ಅಂದ್ರೆ ಸಾಕು, ತಕ್ಷಣ ಮನೆಯಲ್ಲಿ ಅಮ್ಮನೋ ಅಜ್ಜಿನೋ ಹೇಳೇ ಬಿಡ್ತಾರೆ, ಯಾರೋ ನಿನ್ನನ್ನು ತುಂಬಾ ಪ್ರೀತಿಯಿಂದ ನೆನ್ಸ್ಕೊಳ್ತಿದ್ದಾರೆ ಕಣೋ ಅಂತ. ಹೌದು ತಾನೆ? ಕೇಳಕ್ಕೆ ಎಷ್ಟು ಚೆನ್ನಾಗಲ್ವಾ ಈ ಮಾತು? ಆದರೆ ನಿಜವಾಗ್ಲೂ ಯಾರಾದರೂ ನಮ್ಮನ್ನು ನೆನ್ಸ್ಕೊಂಡ್ರೆ ನಮ್ಮ ದೇಹ ಹೀಗೆಲ್ಲ ರಿಯಾಕ್ಟ್ ಮಾಡುತ್ತಾ? ಇದೇ ನೋಡಿ ಇವತ್ತಿನ ದೊಡ್ಡ ಪ್ರಶ್ನೆ. ನಂಬಿಕೆನಾ ಅಥವಾ ವಿಜ್ಞಾನನ? ಹಾಗಾದ್ರೆ ಬನ್ನಿ, ನಮ್ಮ ಇವತ್ತಿನ ತನಿಖೆ ಶುರು ಮಾಡೋಣ. ಈ ಬಿಕ್ಕಳಿಕೆ ಅನ್ನೋ ರಹಸ್ಯದ ಹಿಂದೆ ಬಿದ್ದು ಸಾಕ್ಷಿ, ಆಧಾರ ಎಲ್ಲವನ್ನೂ ಪರಿಶೀಲಿಸಿ ಇದರ ಅಸಲಿ ಕಾರಣ ಏನು ಅಂತ ಪತ್ತೆ ಹಚ್ಚೋಣ. ಎಲ್ಲರೂ ರೆಡಿನಾ? ಯಾವುದೇ ಒಂದು ತನಿಖೆ ಶುರು ಮಾಡೋಕ್ಕಿಂತ ಮುಂಚೆ ಜನಸಾಮಾನ್ಯರಲ್ಲಿ ಏನೆಲ್ಲ ಮಾತುಗಳು ಓಡಾಡ್ತಿವೆ ಅಂತ ಕೇಳಬಿಟ್ಟಲ್ವಾ? ಹಾಗನೇ ಈ ಬಿಕ್ಕಳಿಕೆ ಬಗ್ಗೆ ಇರುವ ಕೆಲವು ಇಂಟ್ರೆಸ್ಟಿಂಗ್ ಆದರೆ ತಪ್ಪು ಕಲ್ಪನೆಗಳು ಏನೇನಿದೆ ಅಂತ ಮೊದಲು ನೋಡೇಬಿಡೋಣ. ನೋಡಿ, ಸಾಮಾನ್ಯವಾಗಿ ಕೇಳಿಬರುವ ಮಾತುಗಳಂದ್ರೆ, ಯಾರೋ ನಮ್ಮ ಬಗ್ಗೆ ಮಾತಾಡ್ತಿದ್ದಾರೆ, ಇಲ್ಲಾಂದ್ರೆ ಅವಸರವಾಗಿ ನೀರು ಕುಡಿದಿದ್ದಕ್ಕೆ ಹೀಗಾಯಿತು, ಅಥವಾ ಇದು ಅದೃಷ್ಟದ ಸಂಕೇತ ಅಂತೆಲ್ಲ ಹೇಳ್ತಾರೆ. ಇವೆಲ್ಲ ಇದೆಯಲ್ಲ, ತಲೆ ತಲಾಂತರದಿಂದ ಬಂದಿರೋ ಜಾನಪದ ಕತೆಗಳ ಥರ. ಕೇಳೋಕೆ ಮಜಾ ಇರುತ್ತೆ ನಿಜ, ಆದರೆ ವಾಸ್ತವಕ್ಕೂ ಇದಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಒಂದೇ ಒಂದು ಕ್ಷಣ ಯೋಚನೆ ಮಾಡಿ. ಈ ಮಾತುಗಳಲ್ಲಿ ಒಂದಾದ್ರೂ ನಿಜ ಇರಬಹುದಾ, ಅಥವಾ ಇವೆಲ್ಲ ಸುಮ್ಮನೆ ಕಟ್ಟುಕಥೆಗಳ? ಬನ್ನಿ, ಈಗ ವಿಜ್ಞಾನದ ಭೂತಗನ್ನಡಿ ಹಿಡಿದು ಸತ್ಯ ಏನು ಅಂತ ಹುಡ್ಕೋಣ. ಈ ಇಡೀ ಕಥೆಯ ಅಸಲಿ ಹೀರೋ ಯಾರು ಅಂತ ಗೊತ್ತಾ? ಅದು ನಮ್ಮೆಲ್ಲರ ಗಮನಕ್ಕೆ ಬರದೆ ತೆರೆಮರೆಯಲ್ಲಿ ಸೈಲೆಂಟಾಗಿ ಕೆಲಸ ಮಾಡುವ ಒಂದು ಶಕ್ತಿಶಾಲಿ ಸ್ನಾಯು. ಅದರ ಹೆಸರೇ ವಪೆ. ಇಂಗ್ಲಿಷ್ನಲ್ಲಿ ಹೇಳೋದಾದ್ರೆ ಡಯಾಫ್ರಮ್. ಹಾಗಾದ್ರೆ ಈ ಡಯಾಫ್ರಾಮ್ ಅಂದ್ರೆ ಏನು? ಇದು ನಮ್ಮ ಶ್ವಾಸಕೋಶದ ಕೆಳಗಡೆ ಇರುವ ಒಂದು ದೊಡ್ಡ ಗುಮ್ಮಟದ ಆಕಾರದ ಮಜಲ್. ನಾವು ತಗೊಳ್ಳೋ ಪ್ರತಿಯೊಂದು ಉಸಿರಿಗೂ ಇದೇ ಕಾರಣ. ನಿಜ ಹೇಳ್ಬೇಕಂದ್ರೆ ಇದಿಲ್ಲದೆ ನಾವು ಉಸಿರಾಡೋದೇ ಕಷ್ಟ. ನೋಡಿ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ. ನಾವು ಉಸಿರನ್ನ ಒಳಗೆ ತಗೊಂಡಾಗ ಈ ಡಯಾಫ್ರಾಮ್ ಕೆಳಗೋಗುತ್ತೆ. ಆಗ ನಮ್ಮ ಶ್ವಾಸಕೋಶಕ್ಕೆ ಜಾಗ ಸಿಗುತ್ತೆ. ಅದೇ ಉಸಿರನ್ನ ಹೊರಗೆ ಬಿಟ್ಟಾಗ ಅದು ಮತ್ತೆ ತನ್ನ ಜಾಗಕ್ಕೆ ವಾಪಸ್ ಬರುತ್ತೆ. ಇದೊಂದು ಪರ್ಫೆಕ್ಟ್ ರಿದಮ್ನಲ್ಲಿ ಒಂದು ಗಡಿಯಾರ ಥರ ನಿರಂತರವಾಗಿ ನಡೀತಾನೇ ಇರುತ್ತೆ. ಆದರೆ ಕೆಲವೊಮ್ಮೆ ಈ ಪರ್ಫೆಕ್ಟ್ ಸಿಸ್ಟಮ್ ಇದೆಯಲ್ಲ, ಇದರಲ್ಲಿ ಒಂದು ಸಣ್ಣ ಗ್ಲಿಚ್ ಆಗ್ಬಿಡುತ್ತೆ. ಎಲ್ಲವೂ ಸರಿ ಇತ್ತು ಅಂದ್ಕೊಳ್ಳುವಾಗಲೇ ಇದ್ದಕ್ಕಿದ್ದಂತೆ ಒಂದು ಅಡಚಣೆ. ಅದೇನಪ್ಪ ಅಂದ್ರೆ, ಈ ಡಯಾಫ್ರಾಮ್ ಮಜಲ್ ಇದ್ದಕ್ಕಿದ್ದಂತೆ ಒಮ್ಮೆ ಸೆಟ್ ಕೊಡುತ್ತೆ. ಆಗ ನಮ್ಮ ಧ್ವನಿ ಪೆಟ್ಟಿಗೆ ಕೂಡ ತಕ್ಷಣ ಮುಚ್ಕೊಂಬಿಗುತ್ತೆ. ಆಗ ಗಾಳಿ ಒಳಗೋಗೋಕ್ಕೆ ಜಾಗ ಇರಲ್ಲ. ಆಗ ಬರೋದೇ ಆ ಬಿಕ್ ಅನ್ನೋ ಸೌಂಡು. ಇದೇ ನೋಡಿ ಬಿಕ್ಕಳಿಕೆ ಹಿಂದಿನ ಅಸಲಿ ಸೈನ್ಸ್. ಸರಿ, ಅರ್ಥ ಆಯ್ತು. ಆದರೆ ಈ ಡಯಾಫ್ರಾಮ್ಗೆ ಯಾಕೆ ಹೀಗೆ ಇದ್ದಕ್ಕಿದ್ದಂತೆ ಕೋಪ ಬರುತ್ತೆ? ಅಂದ್ರೆ ಈ ಗ್ಲಿಚ್ಗೆ ಕಾರಣಗಳೇನು? ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಶುರುವಾದ್ಮೇಲೆ ಇದನ್ನ ನಿಲ್ಸೋದು ಹೇಗೆ? ಬನ್ನಿ, ಅದಕ್ಕೂ ಉತ್ತರ ಏನು ಅಂತ ನೋಡೋಣ. ತುಂಬಾ ಫಾಸ್ಟಾಗಿ ಊಟ ಮಾಡಿದಾಗ, ಗ್ಯಾಸ್ ಇರೋ ಕೂಲ್ ಡ್ರಿಂಕ್ಸ್ ಕುಡ್ದಾಗ, ಜೋರಾಗಿ ನಕ್ದಾಗ, ಅಥವಾ ಥಟ್ಟನೆ ಏನಾದರೂ ಭಯ ಅಥವಾ ಖುಷಿಯಾದಾಗ, ಈ ಎಲ್ಲ ಟೈಮ್ನಲ್ಲಿ ನಮ್ಮ ಡಯಾಫ್ರಾಮ್ಗೆ ಕಿರಿಕಿರಿಯಾಗಿ ಅದು ಸೆಟ್ಕೊಳ್ಬೋದು. ಇವೇ ನೋಡಿ ಬಿಕ್ಕಳಿಕೆಗೆ ಸಾಮಾನ್ಯವಾದ ಕಾರಣಗಳು. ಹಾಗಾದ್ರೆ ಬಿಕ್ಕಳಿಕೆ ಬಂದ್ರೆ ಏನಾದ್ರೂ ಭಯ ಪಡಬೇಕಾ? ಇದರಿಂದ ಏನಾದ್ರೂ ಅಪಾಯ ಇದೆಯಾ? ಇದು ಸಾಮಾನ್ಯವಾಗಿ ಎಲ್ಲರ ಮನಸ್ಸಲ್ಲೂ ಬರೋ ಒಂದು ಪ್ರಶ್ನೆ. ಹೆಚ್ಚಿನ ಸಂದರ್ಭಗಳಲ್ಲಿ ಖಂಡಿತ ಇಲ್ಲ. ಬಿಕ್ಕಳಿಕೆ ಅನ್ನೋದು ನಮ್ಮ ದೇಹದ ಒಂದು ಸಾಮಾನ್ಯವಾದ ರಿಯಾಕ್ಷನ್ ಅಷ್ಟೇ. ಅದು ತಾನಾಗಿಯೇ ಕೆಲವೇ ನಿಮಿಷಗಳಲ್ಲಿ ನಿಂತೋಗುತ್ತೆ. ಆದರೆ ಒಂದು ವೇಳೆ ಇದು ಗಂಟೆಗಟ್ಲೆ ಅಥವಾ ದಿನಗಟ್ಲೆ ನಿಲ್ದೇ ಬರ್ತಾನೆ ಇದ್ರೆ ಆಗೊಮ್ಮೆ ಡಾಕ್ಟರ್ನ ನೋಡೋದು ತುಂಬಾ ಒಳ್ಳೇದು. ಹಾಗಾದ್ರೆ ಇದನ್ನ ನಿಲ್ಸೋಕೆ ಕೆಲವು ಸಿಂಪಲ್ ಟ್ರಿಕ್ಸ್ ನೋಡೋಣ. ನಿಧಾನವಾಗಿ ಒಂದು ಲೋಟ ನೀರು ಕುಡಿಯೋದು, ಕೆಲವು ಸೆಕೆಂಡ್ ಉಸಿರನ್ನ ಬಿಗಿ ಹಿಡಿದಿಟ್ಕೊಳ್ಳೋದು, ಒಂದು ಚಮಚ ಸಕ್ಕರೆ ತಿನ್ನೋದು. ಇವೆಲ್ಲ ಮಾಡಿದ್ರೆ ನಮ್ಮ ಡಯಾಫ್ರಾಮ್ ಶಾಂತವಾಗಿ ಮತ್ತೆ ಅದರ ನಾರ್ಮಲ್ ರಿದಮ್ಗೆ ವಾಪಸ್ ಬರಲು ಸಹಾಯ ಆಗುತ್ತೆ. ಬನ್ನಿ, ಈಗ ಎಲ್ಲರೂ ಸೇರಿ ಒಂದು ಸಿಂಪಲ್ ಟೆಕ್ನಿಕ್ ಟ್ರೈ ಮಾಡೋಣ. ಆರಾಮಾಗಿ ಕೂತ್ಕೊಂಡು ನಿಧಾನವಾಗಿ ಒಂದು ಆಳವಾದ ಉಸಿರನ್ನ ಒಳಗೆ ತಗೊಳ್ಳಿ. 1, 2, 3, 4, 5. ಈಗ ಅಷ್ಟೇ ನಿಧಾನವಾಗಿ ಉಸಿರನ್ನ ಹೊರಗೆ ಬಿಡಿ.
ಹೀಗೆ ಮಾಡೋದ್ರಿಂದ ನಮ್ಮ ನರಮಂಡಲ ಶಾಂತವಾಗಿ ಡಯಾಫ್ರಾಮ್ ಕೂಡ ಫುಲ್ ರಿಲ್ಯಾಕ್ಸ್ ಆಗುತ್ತೆ. ಸರಿ, ನಮ್ಮ ತನಿಖೆ ಈಗ ಕೊನೆಯ ಹಂತಕ್ಕೆ ಬಂದಿದೆ. ಇಷ್ಟು ಹೊತ್ತು ನಾವು ನೋಡಿದ ನಂಬಿಕೆಗಳು ಒಂದು ಕಡೆ, ವೈಜ್ಞಾನಿಕ ಸತ್ಯಗಳು ಇನ್ನೊಂದು ಕಡೆ. ಇವೆರಡನ್ನೂ ಅಕ್ಕಪಕ್ಕ ಇಟ್ಟು ಫೈನಲ್ ವರ್ಡಿಕ್ ಕೊಡೋ ಟೈಮ್ ಬಂದಿದೆ. ನೋಡಿ, ಒಂದು ಕಡೆ ಜನಸಾಮಾನ್ಯರ ನಂಬಿಕೆ, ಯಾರೋ ನೆನ್ಸ್ಕೊಂಡ್ರೆ ಬಿಕ್ಕಳಿಕೆ ಬರುತ್ತೆ, ಇದು ಅದೃಷ್ಟದ ಸಂಕೇತ ಅಂತ. ಇನ್ನೊಂದು ಕಡೆ ವಿಜ್ಞಾನ ಹೇಳೋ ಸತ್ಯ, ಇದು ನಮ್ಮ ಡಯಾಫ್ರಾಮ್ ಮಸಲ್ನ ಸೆಳೆತದಿಂದ ಆಗೋ ಒಂದು ಫಿಸಿಕಲ್ ರಿಯಾಕ್ಷನ್. ಎರಡಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಇದರಿಂದ ನಮಗೆ ಏನು ಗೊತ್ತಾಡುತ್ತೆ ಅಂದ್ರೆ, ನಮ್ಮ ದೇಹ ಇದೆಯಲ್ಲ, ಇದರ ಅದ್ಭುತಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ವಿಜ್ಞಾನಕ್ಕಿಂತ ಒಳ್ಳೆ ದಾರಿ ಇನ್ನೊಂದಿಲ್ಲ. ನೋಡಿ, ಒಂದು ಸಣ್ಣ ಬಿಗ್ ಅನ್ನೋ ಶಬ್ದದ ಹಿಂದೆ ಕೂಡ ಇಷ್ಟೊಂದು ಇಂಟ್ರೆಸ್ಟಿಂಗ್ ಸೈನ್ಸ್ ಅಡಗಿದೆ ಅನ್ನೋದೇ ಒಂದು ವಿಶೇಷ ಅಲ್ವಾ? ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆ ಇದೇ ಥರದ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.